ಕಡ್ಲೆಟಿನ ಮಿಶ್ರಣನ ಹಿಂಗೆ ಹಾಕೋಬೇಕು. ನೋಡಿ ಅವಲಕ್ಕಿ ಚೆನ್ನ, ಯಾಕೆಂದರೆ ನಾವು ಈ ಟೈಮಲ್ಲಿ ಎಣ್ಣೆಲಿ ಕರೆದಿರೋ ತಿನ್ನಲ್ಲ, ಬಟ್ ಸ್ವಲ್ಪ ನಾವು ತಿನ್ನೋದ್ರಿಂದ ಹೆಂಗೆ ಕುಟುಂಬ ಅಂತ ನೋಡಿ. ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿಗೆ ಎಲ್ರಿಗೂ ವೆಲ್ಕಮ್. ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಜೊತೆ ಮತ್ತೆ ಬಂದಿದ್ದೀನಿ. ಇಲ್ಲಿ ಒಂದು ರಶ್ಮಿಕಾ ಟಿಕ್ಟಾಕ್ ಎಲ್ರಿಗೂ ವೆಲ್ಕಮ್. ಮೇನಾಗಿ ಏನಪ್ಪ ಅಂತ ಇವತ್ತು ರೆಸಿಪಿ ಜೊತೆಗೆ ನಾನೊಂದು ರಸಮ್ ಮಾಡ್ತಾಯಿದ್ದೀನಿ. ಸೊ ಈ ರಸಮ್ಗೆ ಏನೇನು ಬೇಕು ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಫಸ್ಟು ರಸಮ್ ಕೂಗಿಸ್ಕೊಳ್ತೀನಿ. ಯಾಕೆಂದರೆ ನಾನು ಮಾಡೋ ರೆಸಿಪಿಗೆ ರಸಮ್ಮೇ ಮೇನು. ಯಾಕೆಂತಂದರೆ ರಸಮ್ ಮಾಡಿದಾಗ ಅಥವಾ ಸ್ನ್ಯಾಕ್ಸ್ ಏನಾದರೂ ನಿಮ್ಗೆ ಬೇಕು ಅಂತಂದರೆ, ಇಲ್ಲ ನಂತರ ಏನಾದರೂ ಬಂತು ಅಂದರೆ ಸೊ ಈ ಒಂದು ರೆಸಿಪಿನ ಮಾಡ್ತೀನಿ. ಇದು 10 ನಿಮಿಷದಲ್ಲಿ ಆಗುವಂಥದ್ದು, ಏನಿಲ್ಲ ಮನೆಯಲ್ಲಿರೋ ಐಟಮ್ಸ್ನ ಯೂಸ್ ಮಾಡಿ ಮಾಡುವಂಥದ್ದು. ಇದು ಅವಲಕ್ಕಿ ಕಡ್ಡಿ ಅಂದ್ಬಿಟ್ಟು ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ನಿಮಗೆ ಮನೇಲಿ ಖಾರನ ಕಡ್ಡಿ ಖಾರ ಹೇಗೆ ತಿಂತೀನಿ ಎಷ್ಟು ಟೇಸ್ಟ್ ಇರುತ್ತೆ ಅದಕ್ಕಿಂತ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಮೇನಾಗಿ ಮೊದಲಿಗೆ ಏನೇನು ಬೇಕು ಅನ್ನೋದನ್ನ ಹೇಳ್ತೀನಿ. ಅವಲಕ್ಕಿ ಬೇಕು. ನಾವು ಇದಕ್ಕೆ ನಾನು ಬಂದುಬಿಟ್ಟು 3 ಸ್ಪೂನಷ್ಟು ಅವಲಕ್ಕಿನ ತೊಗೊಂಡು ಇದನ್ನು ಹುಳಿ ಹಾಕಿದ್ದೀನಿ. ಮತ್ತು ಒಂದು 5-6 ಸ್ಪೂನಷ್ಟು ಕಡಲೆ ಹಿಟ್ಟು, ಜೊತೆಗೆ ಬಂದು ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಮತ್ತು ಜೊತೆಗೆ ಉಪ್ಪು. ಇವಿಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಫಸ್ಟು ಅವಲಕ್ಕಿನ ನೆನೆ ಹಾಕ್ಕೋಬೇಕು. ನೆನೆ ಹಾಕ್ಕೊಂಡು ಕ್ಲೀನಾಗಿ ಅದನ್ನೆಲ್ಲ ಇದು ಮಾಡಬೇಕು. ಮತ್ತು ಒಂದು ಬಾಣಲಿ ಇಟ್ಕೊಂಡು ಈ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಈ ಎಣ್ಣೆ ಕಾದ್ಮೇಲೆ ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಜೀರಿಗೆ ಹಾಕಬೇಕು. 1 ಸ್ಪೂನಷ್ಟು ನಾನು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ನೀವು ಎಷ್ಟು ಇದರಲ್ಲಿ ಇದು ಮಾಡ್ತೀವಿ. ನಾನು ಇಲ್ಲಿ ಬಂದುಬಿಟ್ಟು ಏನಪ್ಪ ಅಂತ ಹೇಳಿದ್ರೆ 3 ಸ್ಪೂನು ಅವಲಕ್ಕಿ ಮತ್ತು ಒಂದು ಚಿಕ್ಕ ಬೌಲಷ್ಟು ಕಡಲೆ ಹಿಟ್ಟಿಗೆ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಒಂದು ಚಿಕ್ಕ ಬೌಲಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಅದು ಸಿಡಿದ ಮೇಲೆ ನಾವು ಇದಕ್ಕೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಈ ಥರ ಕೈ ಆಡ್ಕೋಬೇಕು. ಈ ಥರ ಕೈ ಆಡ್ಕೊತಾನೇ ಹೋಗಬೇಕು. ಯಾಕಂತ ಹೇಳಿದ್ರೆ ಅದು ಸ್ವಲ್ಪ ಹಿಟ್ಟು ಇದಾಗಬೇಕು. ಯಾಕಂದರೆ ಚೆನ್ನಾಗಿ ಈ ಥರ ನಾವು ಇದರಲ್ಲೇ ಹಾಕ್ಕೊಂಡು ಹುರ್ಕೊಂಡ್ರೆ ನೀವು ಎಷ್ಟು ಕ್ಲೀನಾಗಿ ಹುರ್ಕೊತೀರ ಅಷ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಒಂಥರ ತಿನ್ನೋಕ್ಕೆ. ಮತ್ತು ಇದನ್ನೆಲ್ಲ ಇದು ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ತುಂಬ ದಿನ ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ. ಬಟ್ ಫ್ರೀಜರಲ್ಲಿ ಇಡಲಿ, ಇಲ್ಲಾಂದರೆ ಬೇರೆ ಕಡೆ ಇಟ್ಟರು ಏನೂ ಆಗೋಲ್ಲ, ಕೆಡಲ್ಲ ಇದು. ಓಕೆನಾ? ಇದು ಒಂದು ವಾರ 15 ದಿವಸ ಇಟ್ಕೊಬೋದು, ಏನೂ ಆಗೋಲ್ಲ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಕ್ಲೀನಾಗಿ ಹುರ್ಕೊಳ್ಳಿ. ಕ್ಲೀನಾಗಿ ಹುರ್ಕೊಂಡ್ರೆ ನೋಡಿ ರೆಡಿಯಾಗಿದೆ ನಮ್ಮ ಇದು ರೆಡಿಯಾಗಿದೆ. ಇದನ್ನು ನಾವು ಬೇರೆ ಒಂದು ಪ್ಲೇಟ್ಗೆ ವರ್ಗಾಯಿಸಬೇಕು. ಯಾಕಂತೇಳಿದ್ರೆ ವರ್ಗಾಯಿಸ್ಬಿಟ್ಟು ಇದನ್ನು ಮುಂದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಇದು ಕ್ಲೀನಾಗಿ ನೋಡಿ ಈ ಹದ ಬರಬೇಕು. ಕ್ಲೀನಾಗಿ ಈ ಹದ ಬಂತು ಅಂತೇಳಿದ್ರೆ ನಿಮ್ಮದು ರೆಡಿಯಾಗಿದೆ ಹಿಟ್ಟು ಅಂತ ಅರ್ಥ. ನಾನು ಇಲ್ಲಿ ಬಂದುಬಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ, ಆಯಿತಾ? ಇದನ್ನು ವರ್ಗಾಯಿಸ್ಕೊಂಡು ನಂತರ ನಾವು ಏನು ಅವಲಕ್ಕಿ ಉನಿ ಹಾಕಿದ್ದೋ ಈ ಅವಲಕ್ಕಿನ ಕ್ಲೀನಾಗಿ ತೊಳ್ಕೊಬೇಕು. ಈ ಅವಲಕ್ಕಿನ ಕೊಳೆ ಬಿಟ್ಟಿರ್ತದೆ, ಇದನ್ನು ಕ್ಲೀನಾಗಿ ತೊಳ್ಕೊಬೇಕು. ಕ್ಲೀನಾಗಿ ಹಿಂಗೆ ತೊಳ್ಕೊಂಡ್ಮೇಲೆ ಒಂದು ಹದ ಇರುತ್ತೆ ಅಂದ್ಬಿಟ್ಟು ಇವಾಗ ಏನು ನಾವು ಪ್ಲೇಟ್ ತಗೊಳ್ಳೋಣ, ಮಿಕ್ಸಿಂಗ್ ಪ್ಲೇಟು. ಸೊ ಈ ಪ್ಲೇಟ್ಗೆ ನಾವು ಏನು ಇವಾಗ ಈ ಪೌಡ್ರ್ ಇದು ಮಾಡ್ಕೊಂಡಿದ್ದೀವಲ್ಲ, ಕಡಲೆ ಹಿಟ್ಟನ್ನು ಹಾಕೊಂಡು ಹುರಿದಿದ್ದೀವಲ್ಲ, ಈ ಹುರಿದಿರೋದನ್ನ ಮಿಶ್ರಣನ ಇದಕ್ಕೆ ಹಾಕೊಳ್ಳೋಣ. ಈ ಕಡಲೆ ಹಿಟ್ಟಿನ ಮಿಶ್ರಣನ ಹಿಂಗೆ ಹಾಕ್ಕೋಬೇಕು. ಅವಲಕ್ಕಿ ಚೆನ್ನಾಗಿ ಉಂತಿದೆ ಅವಲಕ್ಕಿ. ಈ ಅವಲಕ್ಕಿ ಉಂತಿರೋ ಅವಲಕ್ಕಿನ ಕ್ಲೀನಾಗಿ ಈ ರೀತಿ ನೀರೆಲ್ಲ ಹೋಗಬೇಕು, ಹೋಗೋ ರೀತಿ ಹಿಂಡಿ ಹಾಕಬೇಕಾಗುತ್ತೆ. ಈ ಸ್ನ್ಯಾಕ್ಸ್ಗೆ ಏನು ನೀರನ್ನ ಆ್ಯಡ್ ಮಾಡಬೇಡಿ ಕಲಿಸ್ಬೇಕಾದ್ರೆ. ಇದನ್ನು ನೀವು ಕಾಫಿ ಟೀ ಇದ್ರ ಜೊತೆಗೆ ಇದು ಮಾಡ್ಬೋದು, ಇಲ್ಲ ಟೀ ರಸಮು. ಮತ್ತು ಮನೇಲಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ಅವಲಕ್ಕಿ ನೀರೇನಿದೆ ಈ ನೀರಿನಲ್ಲೇ ಇದನ್ನ ಕಲಿಸ್ಕೊಬೇಕು. ಎಕ್ಸ್ಟ್ರಾ ನೀರೇನು ಹಾಕೋವಂಥ ಅವಶ್ಯಕತೆ ಏನಿಲ್ಲ, ಯಾಕಂದರೆ ನೀರು ಅದರಲ್ಲೇ ಇರುತ್ತೆ. ಓಕೆನಾ?
ಈ ರೀತಿ ಮಿಶ್ರಣನ ಕ್ಲೀನಾಗಿ ಕಲಿಸ್ಕೋಬೇಕು. ಅವಲಕ್ಕಿಲಿ ನೀರಿರೋದ್ರಿಂದ ನೀರನ್ನ ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕಿದ್ರೆ ನಿಮ್ಗೆ ಹದ ಸಿಕ್ಕಲ್ಲ, ಓಕೆನಾ. ನೀರು ಹಾಕ್ಬೇಡಿ, ಇದರಲ್ಲೇ ಇರೋವಂಥ ನೀರಿಗೇ ನೀವು ಅಡ್ಜಸ್ಟ್ ಮಾಡಿ ಒಂದು ಹದವಾಗಿ ಕಲಿಸ್ಕೋಬೇಕಾಗುತ್ತೆ. ಕಲಿಸ್ಕೊಳ್ಳೋಕ್ಕಿಂತ ಮುಂಚೆ ನಾವು ಉಪ್ಪು ಹಾಕಿಲ್ವಲ್ಲ, ಉಪ್ಪು ಹಾಕ್ಕೊಬಿಡೋಣ ಆಯಿತಾ. ಹಿಂಗೆ ಉಂಡೆ ಬರಬೇಕು ನೋಡಿ, ಈಗ ಉಂಡೆ ಬರ್ತಾ ಇದೆ. ಈಗ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೀನಿ. ನಾನು ಖಾರ ಸ್ವಲ್ಪ ಮೈಲ್ಡಾಗಿ ಹಾಕಿದ್ದೀನಿ, ಖಾರ ಏನು ಜಾಸ್ತಿ ಹಾಕಿಲ್ಲ ಆಯಿತಾ. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಸ್ವಲ್ಪ ಖಾರ ಕಮ್ಮಿ ಕೊಡಬೇಕು. ಮತ್ತು ಸ್ನ್ಯಾಕ್ಸ್ಗಳು ಆದಷ್ಟು ಖಾರ ಕಮ್ಮಿನೇ ಇರಬೇಕು. ಈ ಬೇಸಿಗೆ ಟೈಮ್ ಆಗಿರೋದ್ರಿಂದ ನಾನು ಖಾರ ಕಮ್ಮಿ ಹಾಕಿದ್ದೀನಿ. ಕ್ಲೀನಾಗಿ ಇದು ಒಂದು ಹದ ಬರಬೇಕು, ಹಿಂಗೆ ಕಟ್ಕೋಬೇಕು. ಈ ರೀತಿ ಚೆನ್ನಾಗಿ ನಾಯಬೇಕು. ಚೆನ್ನಾಗಿ ನಾದಷ್ಟು ಒಳ್ಳೆ ಇದು ಬರುತ್ತೆ, ಓಕೆನಾ. ಚೆನ್ನಾಗಿ ನಾದಬೇಕಿದೆ. ಚೆನ್ನಾಗಿ ನೋಡಿ, ಈ ಥರ ನಾದಬೇಕು. ಓಕೆನಾ. ನಾನು ಇಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಒಂದು ಯಾವ ಆಕಾರದಲ್ಲಿ ಬೇಕಾದರೂ ಇದನ್ನ ಮಾಡ್ಕೋಬೋದು. ನಾನು ಯಾಕೆಂದರೆ ನಾವು ಈ ಟೈಮಲ್ಲಿ ಎಣ್ಣೆಲಿ ಕರೆದಿರೋ ತಿನ್ನಲ್ಲ, ಬಟ್ ಸ್ವಲ್ಪ ನಾವು ತಿನ್ನಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಾಡಿಲಿ ಆಯಿಲ್ ಅಂಶನೇ ಇರಲ್ಲ, ಬೇಸಿಗೆಗಾಲದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಆಯಿಲ್ ಅಂತ ಹೇಳಿದ್ರೆ ಮನೇಲಿ ಮಾಡೋವಂಥದ್ದು, ಮತ್ತು ಡೀಪ್ ಫ್ರೈ, ತುಂಬ ಡೀಪ್ ಫ್ರೈ ಬೇಡ. ನಿಮ್ಮ ಹೆಲ್ತಿಗೆ ಎಷ್ಟು ಉಪಯುಕ್ತ ಇದೆ ಅಷ್ಟನ್ನು ನೋಡಿ ಮಾಡಬೇಕು. ಮತ್ತು ಇದರಲ್ಲಿ ಎಲ್ಲ ಥರದ್ದು ಜೀರಿಗೆ ಎಲ್ಲ ಹಾಕಿದ್ದೀನಿ. ಮತ್ತು ಇದು ಏನು ಅಂತ ಹೇಳಿದ್ರೆ ಒಂಥರ ಕುರ್ಕುಲ್ ತಿಂಡಿ ಥರ ಮನೆಗೆ ಮಕ್ಳಿಗೂ ಆಗುತ್ತೆ, ಚೆನ್ನಾಗಿರುತ್ತೆ, ಓಕೆನಾ. ಆದಷ್ಟು ಮಕ್ಳಿಗೆ ಹೆಲ್ತಿ ಫುಡ್ಸ್ಗಳನ್ನ ಕೊಡಿ ಜಾಸ್ತಿ. ಈ ಥರ ಕ್ಲೀನಾಗಿ ಫ್ರೈ ಮಾಡಿ, ಮತ್ತು ಸಿಮ್ಮಲ್ಲಿ ಇಟ್ಕೊಳ್ಳಿ ಉರಿನ. ಸಿಮ್ಮಲ್ಲಿ ಇಟ್ಕೊಂಡಿರೋದ್ರಿಂದ ನಿಮಗೆ ಜಲ್ದಿ ಇದಾಗಲ್ಲ, ಕಪ್ಪಾಗ್ಬಿಡಲ್ಲ, ಮತ್ತು ಕ್ಲೀನಾಗಿ ಒಳಗಡೆ ಬೇಯ್ತದೆ, ನಿಮ್ಮೊಂಥರ ಚೆನ್ನಾಗಿರುತ್ತೆ. ಮತ್ತು ಹಾಕಿದ ತಕ್ಷಣ ತಿರುಗಿಸ್ಬಾರ್ದು ದಯವಿಟ್ಟು. ಯಾಕೆಂತ ಹೇಳಿದ್ರೆ ಸ್ವಲ್ಪ ಈ ಬಬಲ್ಸ್ ಬರ್ತಿದೆಯಲ್ಲ, ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು, ಆಮೇಲೆ ತಿರುಗಿಸಿ. ಚೆನ್ನಾಗಿ ಬೇಯಬೇಕಿದು, ಓಕೆನಾ. ಯಾಕೆಂದರೆ ನೀವು ಸ್ಲಿಮ್ಮಲ್ಲೇ ಬೇಯೋದ್ರಿಂದ ಸ್ವಲ್ಪ ಅದು ನಿಮಗೆ ಗೋಲ್ಡನ್ ಬಣ್ಣ ಬರುತ್ತೆ, ಅಲ್ಲಿ ಗಂಟ ಕ್ಲೀನಾಗಿ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಮಾಡ್ತಾಯಿದ್ರೆ ನಿಮಗೆ ಈಗಲೇ ನೋಡ್ತಾ ಇದ್ರೆ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ. ಇದೊಂದು ಡಿಫ್ರೆಂಟ್ ಸ್ನ್ಯಾಕ್ಸು, ಬಟ್ ಕಾಫಿ ಟೀ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ಗಳು ಬಂದರೆ ಜಲ್ದಿ ಮಾಡಿಕೊಡ್ಬೋದು. ಗೆಸ್ಟ್ಗಳಿಗೆ ಮನೇಲಿ ಏನೋ ಐಟಮ್ಸ್ ಇಲ್ಲ ಅಂದರೂ ಮನೇಲಿರೋ ಐಟಮ್ಸ್ನೇ ಹಾಕಿ ಮಾಡ್ಬೋದು. ನೋಡಿ ಏನು ಸೌಂಡ್ ಬರ್ತಿದೆ ಅಂತ. ನೋಡಿ, ಇದು ರೆಡಿ ಆಗಿದ್ರೆ ನೋಡಿ, ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ. ನೋಡಿ ಸೌಂಡ್ ಹೆಂಗೆ ಬರುತ್ತೆ ಅಂತ. ಸೌಂಡ್ ಸ್ವಲ್ಪ
ನಿಮಗೆ ಇದ್ರದ್ದು ಸ್ನ್ಯಾಕ್ಸ್ ಇದ್ರದ್ದು ಸೌಂಡ್ ನೋಡಿ, ಸೌಂಡ್ ಚೆನ್ನಾಗಿ ಬರುತ್ತೆ. ಅಂತೂ ಇಂತೂ ರೆಡಿ ಆಯಿತು ನಮ್ಮ ರಸಮ್ ವಿತ್ ರೈಸ್. ಜೊತೆಗೆ ಬಂದು ನನ್ನ ಸ್ಪೆಷಲ್ ರೆಸಿಪಿ ಅವಲಕ್ಕಿ ಕಡ್ಡಿ. ಯಾವ ಥರ ಇದೆ ತಿಂದ್ಬಿಟ್ಟು ಟೇಸ್ಟ್ ಹೇಳಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಈ ಥರ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ಇನ್ನು ಮುಂದಕ್ಕೆ ಚೆನ್ನಾಗಿ ಮಾಡ್ತೀನಿ. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇರೋರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಒಳ್ಳೆ ರೆಸಿಪೀಸ್ಗಳು ದಯವಿಟ್ಟು ನಿಮ್ಮ ಒಂದು ಇದರಲ್ಲಿ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಒಂದು ಇದರಲ್ಲಿ ನಾನು ನೋಡಿ ಈ ಥರ ಒಂದು ರಸಮ್ ಮಾಡಿಕೊಂಡು ರೈಸ್ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಹೆಂಗೆ ಕುಟುಂಬ ಅಂತ ನೋಡಿ. ಅದೇ ಸೌಂಡು ಕುಟುಂಬ ಅಂತ ಬರುತ್ತೆ. ಸಿಂಪಲಾಗಿ 5 ನಿಮಿಷ 10 ನಿಮಿಷದಲ್ಲೇ ಇದನ್ನು ಮಾಡ್ಬೋದು. ದಯವಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಂಗೆ ಹೊಟ್ಟೆಸ್ತದೆ, ಊಟ ಮಾಡಬೇಕು. ಸೊ ಮಿಸ್ ಮಾಡಿಬಿಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ಈ ಥರ ಮಾಡ್ತಾಯಿರ್ತೀನಿ, ದಯವಿಟ್ಟು ನೋಡಿ, ಫಾಲೋ ಮಾಡಿ. ಥ್ಯಾಂಕ್ ಯು. ನಿಮ್ಮ ರಶ್ಮಿಕಾ ಯಾವಾಗಲೂ ನಿಮ್ಮ ಜೊತೆ ಇರ್ತಾಳೆ. ಬಾಯ್ ಬಾಯ್.